मौलि पर्यन्तं गुरुणामाकृतिं स्मरेत तेन विघ्नाः प्रणश्यन्ते सिद्ध्यन्ति च मनोरथाः। श्रीगुरुभ्यो नमः। हरिः ॐ। हरिकथामृतसार गुरुगणकरुणदिन्द पनितु पेडुवे परम भगवद्भक्तरिदनादरदि केळुवदु। हरिकथामृतसारद व्याप्ति संधियल्लि नाल्कने पद्य। ಈ ವ್ಯಾಪ್ತಿ ಸಂಧಿಯಲ್ಲಿ ಭಗವಂತ ಪರಮಾತ್ಮನು ಎಲ್ಲಿ ಎಲ್ಲಿ ಇದ್ದಾನೆ ಅಂತನ್ನುವುದರ ಬಗ್ಗೆ ವಿವರಣೆಯನ್ನು ಕೊಡ್ತಾ ತಿಳಿಸ್ತಾ ಹೋಗ್ತಾ ಇದ್ದಾರೆ. ಅತ್ಯಂತ ಸುಂದರವಾಗಿ ಒಂದೊಂದು ಭೂತಗಳನ್ನು, ತನ್ಮಾತ್ರಗಳನ್ನು ಹಾಗೂ ಇಂದ್ರಿಯಗಳು, ಅದರ ವಿಷಯಗಳು, ಹೀಗೆ ಒಂದೊಂದಾಗಿ ಒಂದೊಂದಾಗಿ ಭಗವಂತನ ಇಲ್ಲಿ ವ್ಯಾಪ್ತನಾಗಿದ್ದಾನೆ ಅಂತನ್ನುವುದನ್ನು ಜಗನ್ನಾಥದಾಸರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಹಾಗೆ ಅದೇ ರೀತಿಯಾಗಿ ಮೊದಲನೇ ಒಂದು ಪದ್ಯದಲ್ಲಿ ಭಗವಂತನ ಮೂರು ರೂಪಗಳಿಂದ ಜಗತ್ತಿನಲ್ಲಿ ತುಂಬಿಕೊಂಡಿದ್ದಾನೆ. ಪುರುಷ ಎಂಬ ಹೆಸರಿನ ಮೂರು ರೂಪಗಳಿಂದ ಭಗವಂತ ಎಲ್ಲ ಕಡೆಗೆ ತುಂಬಿಕೊಂಡಿದ್ದಾನೆ ಅಂತನ್ನುವುದನ್ನು ಹೇಳಿದರು. ಎರಡನೇ ಪದ್ಯದಲ್ಲಿ ಭಗವಂತನ ಮಹಿಮೆಗಳನ್ನು ತಿಳಿದುಕೊಳ್ಳಲು ಯಾರಿಂದಲೂ ಸಾಧ್ಯವಿಲ್ಲ ಅಂತನ್ನುವುದನ್ನು ನಮಗೆ ತಿಳಿಸಿ, ಅಷ್ಟೇ ಅಲ್ಲದೇನೆ ಸ್ತ್ರೀ ಪುರುಷರಲ್ಲಿ ಭಗವಂತ ವ್ಯಾಪ್ತನಾಗಿದ್ದಾನೆ ಅಂತನ್ನುವುದನ್ನು ಎರಡನೇ ಪದ್ಯದಲ್ಲಿ ಹೇಳಿದರು. ಮೂರನೇ ಪದ್ಯದಲ್ಲಿ ಹೇಳ್ತಾ ಇರುವಂತಹ ಪ್ರಸಂಗ, ಅಲ್ಲಿ ಹಿಂದಿನ ಎರಡನೇ ಪದ್ಯದಲ್ಲಿ ಪಂಚಮಹಾಭೂತಗಳ ಹೇಳಿದರೆ ಪಂಚ ತನ್ಮಾತ್ರಗಳಲ್ಲಿ ಭಗವಂತನು ತಾನಿದ್ದುಕೊಂಡು ಅದರಿಂದ ಭೋಗವನ್ನು ಜೀವರಿಗೆ ಮಾಡಿಸುತ್ತಾ ತಾನು ಮಾತ್ರ ಏನೂ ಇಲ್ಲದೇನೆ ಹಾಗೆ ಭಗವಂತ ತಾನು ಭೋಗವನ್ನು ಮಾಡಿ ಸಮಸ್ತ ಜೀವರಾಶಿಗಳಿಗೆ ಭೋಗವನ್ನು ಮಾಡಿಸುತ್ತಾನೆ ಅಂತನ್ನುವುದನ್ನು ಮೂರನೇ ಪದ್ಯದಲ್ಲಿ ಹೇಳಿದ ಮೇಲೆ ಹತ್ತು ಇಂದ್ರಿಯಗಳಲ್ಲಿ ಪ್ರದ್ಯುಮ್ನ ರೂಪಿಯಾಗಿರುವಂತಹ ಪರಮಾತ್ಮ ಸ್ವತಂತ್ರನಾಗಿದ್ದುಕೊಂಡು ಆ ಇಂದ್ರಿಯಗಳಿಂದ ನಡೆಯುವಂತಹ ಎಲ್ಲ ವಿಧವಾಗಿರುವಂತಹ ಕ್ರಿಯೆಗಳನ್ನು ಭಗವಂತನು ಮಾಡಿಸುತ್ತಾನೆ ಅಂತನ್ನುವುದನ್ನು ನಾಲ್ಕನೇ ಪದ್ಯದಲ್ಲಿ ನಮಗೆ ಸವಿಸ್ತಾರವಾಗಿ ತಿಳಿಸಿಕೊಡ್ತಾ ಇದ್ದಾರೆ. ಶ್ರವಣ ನಯನ ಘ್ರಾಣ ತ್ವಗ್ರಸ ನೀವುಗಳಲ್ಲಿ ತ್ವಗ್ರಸ ಇವುಗಳಲ್ಲಿ ವಾಕ್ ಪಾಣಿ ಪಾದ ದ್ರವ್ಯ ಅವಯವಗಳಲ್ಲಿ ತದ್ಗುಣಗಳಲ್ಲಿ ತತ್ಪತಿಗಳೊಳಗೆ ಪ್ರವಿತತನು ತಾನಾಗಿ ಕೃತಿಪತಿ ವಿವಿಧ ಕ್ರಮವ ಮಾಡಿಸಿ ಭವಕ್ಕೆ ಕಾರಣನಾಗಿ ತಿರುಗುತಿಹನು ತಿಳಿಯದಲೇ. ಎಲ್ಲ ಕಡೆಗೆ ದಶೇಂದ್ರಿಯಗಳಲ್ಲಿ ಪ್ರತಿಪತಿಯಾಗಿರುವಂತಹ ಪ್ರದ್ಯುಮ್ನ ನಾಮಕನಾದ ಭಗವಂತ ಎಲ್ಲ ಕಡೆಗೆ ಇದ್ದುಕೊಂಡು ಭಗವಂತ ತಾನೇ ಇದ್ದುಕೊಂಡು ಎಲ್ಲ ಕರ್ಮವನ್ನು ಮಾಡಿಸುತ್ತಾನೆ ಅಂತನ್ನುವುದರ ಕಥಾಭಾಗವನ್ನು ಇಲ್ಲಿ ಆ ತತ್ವವನ್ನು ತಿಳಿಸಿಕೊಡ್ತಾ ಇದ್ದಾರೆ. ಇದರ ಭಾಗ ಇಷ್ಟಾದರೆ ಸಾಮಾನ್ಯವಾದ ಒಂದು ಅರ್ಥ, ಅದೇ ಶಬ್ದಕ್ಕೆ ವಿಶೇಷವಾದ ಒಂದು ಅರ್ಥವನ್ನು ತಿಳಿದುಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡೋಣ. ಇಲ್ಲಿ ಟಿಪ್ಪಣಿಕಾರರು ಎರಡು ರೀತಿಯಿಂದ ಸಾಮಾನ್ಯವಾದ ಒಂದು ಅರ್ಥವನ್ನೂ ತಿಳಿಸ್ತಾರೆ, ವಿಶೇಷವಾದ ಒಂದು ಅರ್ಥವನ್ನೂ ತಿಳಿಸ್ತಾರೆ. ಸಾಮಾನ್ಯವಾದ ಅರ್ಥವನ್ನು ಮೊಟ್ಟ ಮೊದಲು ತಿಳಿದುಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡೋಣ. ಶ್ರವಣ ಅಂತಂತಂದರೆ ಕಿವಿ, ನಯನ ಅಂತಂದರೆ ಕಣ್ಣು, ಘ್ರಾಣ ಅಂದರೆ ಮೂಗು, ತ್ವಕ್ ಅಂದರೆ ಚರ್ಮ ಸ್ಪರ್ಶ ಜ್ಞಾನ, ರಸ ಅಂದರೆ ನಾಲಿಗೆ. ಹೀಗೆ ವಿಶೇಷವಾಗಿರತಕ್ಕಂತಹ ಎಲ್ಲ ಇಂದ್ರಿಯಗಳು, ವಾಕ್ ನಾಲಿಗೆ, ಪಾಣಿ ಎರಡು ಕೈಗಳು, ಪಾದ ಎರಡು ಕಾಲುಗಳು, ಆದಿ ಪಾಣಿ ಪಾದಾದಿ ಅಂತ ಶಬ್ದ ಇದೆ ಅಲ್ಲಿ, ಆದಿ ಇವೇ ಮೊದಲಾಗಿರುವಂತಹ ಇನ್ನು ಚಿಕ್ಕ ಚಿಕ್ಕವಾಗಿರತಕ್ಕಂತಹ ಅವಯವಗಳಲ್ಲಿ ದಶ ಇಂದ್ರಿಯಗಳಲ್ಲಿ ಭಗವಂತ ಪರಮಾತ್ಮನು ತದ್ಗುಣಗಳಲ್ಲಿ ಆ ದಶ ಇಂದ್ರಿಯಗಳಲ್ಲಿ ಇರಬೇಕಾಗಿರುವಂತಹ ಪ್ರಾಕೃತವಾಗಿರುವಂತಹ ಗುಣಗಳಲ್ಲಿ ಒಂದೊಂದರಲ್ಲಿ ಭಗವಂತ ಅಷ್ಟೇ ಇದ್ದಾನೆ. ತತ್ಪತಿಗಳಲ್ಲಿ ಏನು ಶ್ರವಣೇಂದ್ರಿಯ, ಅದಕ್ಕೆ ಅಭಿಮಾನಿ ದೇವತೆಯಾಗಿರತಕ್ಕಂತಹ ಆ ದೇವತೆಗಳಲ್ಲಿ, ಮತ್ತು ಅಸುರನಲ್ಲಿ ಅಲ್ಲಿಯೂ ಕೂಡ ಪ್ರವಿತತ ತುಂಬ ಚೆನ್ನಾಗಿ ವ್ಯಾಪ್ತನಾಗಿದ್ದುಕೊಂಡು ಭಗವಂತ ತಾನಾಗಿ ಅಂತಂದರೆ ಮತ್ತೊಬ್ಬರ ಅಧೀನನಾಗದೆ, ನಾನು ಆ ಇಂದ್ರಿಯಗಳಲ್ಲಿ ಇದ್ದೇನೆ, ಇಂದ್ರಿಯಗಳಲ್ಲಿ ವ್ಯಾಪ್ತನಾಗಿದ್ದೇನೆ ಅಂತಂದರೆ ಇಂದ್ರಿಯ ಹೇಳಿದಂತೆ ನಾನು ಕೇಳೋದಲ್ಲ,
ನಾನು ನಾನಾಗಿರೋದು ಅಂತಂದರೆ ನಾನು ಮತ್ತೊಬ್ಬರ ಅಧೀನನಾಗದೆ ಅಂತ ಅರ್ಥ. ತಾನಾಗಿ ತನ್ನ ಸ್ವಾತಂತ್ರ್ಯವನ್ನು ಇಟ್ಟುಕೊಂಡು, ಭಗವಂತ ಪರಮಾತ್ಮ ತನ್ನ ಸ್ವಾತಂತ್ರ್ಯವನ್ನು ಇಟ್ಟುಕೊಂಡು ತಾನು ತಾನಾಗಿ ಕೃತಿಪತಿ, ಕೃತಿಪತಿಯಾಗಿರತಕ್ಕಂತಹ ಲಕ್ಷ್ಮೀಪತಿಯಾಗಿರತಕ್ಕಂತಹ ಕೃತಿ ಎಂಬ ಹೆಸರಿನ ಲಕ್ಷ್ಮೀದೇವಿ, ಆ ಲಕ್ಷ್ಮೀದೇವಿಯ ಯಜಮಾನ ಪ್ರದ್ಯುಮ್ನ ರೂಪಿಯಾಗಿರತಕ್ಕಂತಹ ಪರಮಾತ್ಮನು ವಿವಿಧ ನಾನಾ ಪ್ರಕಾರವಾಗಿರತಕ್ಕಂತಹ ಕರ್ಮಗಳನ್ನು, ಕರ್ಮ ಕ್ರಿಯಾವಿಶೇಷಗಳನ್ನು ಮಾಡಿ ತಾನು ಮಾಡಿಸುತ್ತಾ, ತಾನು ಮಾಡಿಸುತ್ತಾ ತತ್ವಾಭಿಮಾನಿ ದೇವತೆಗಳ ದ್ವಾರ ತಾನು ಮಾಡಿಸುತ್ತಾ ಭವಕ್ಕೆ ಸಂಸಾರವೆನ್ನುವಂತಹ ಈ ಪ್ರವಾಹಕ್ಕೆ ಕಾರಣನಾಗಿ, ನಿಮಿತ್ತ ಕಾರಣನಾಗಿ ತಿಳಿಸದಲೇ, ತನ್ನ ಮಹಿಮೆಯನ್ನು ತಿಳಿಸದಲೇನೆ, ತಿಳಿದುಕೊಡದೇನೆ ತಿರುಗಿಸುವನು ಈ ಜೀವರಾಶಿಗಳನ್ನು 84 ಲಕ್ಷ ಯೋನಿಗಳಲ್ಲಿ ಭಗವಂತ ತಿರುಗಿಸುತ್ತಾ ಇರುವನು ಅಂತ ಸಾಮಾನ್ಯವಾಗಿರತಕ್ಕಂತಹ ಇದೊಂದು ಅರ್ಥ. ಇದರಲ್ಲಿ ಸಾಮಾನ್ಯವಾಗಿ ಅರ್ಥವನ್ನು ಹೇಳುವುದಾದರೆ, ದಶೇಂದ್ರಿಯಗಳಲ್ಲಿ ಭಗವಂತ ವ್ಯಾಪ್ತನಾಗಿದ್ದುಕೊಂಡು, ದಶ ಇಂದ್ರಿಯಗಳಿಗೆ ಅಭಿಮಾನಿ ದೇವತೆಗಳು ಹಾಗೂ ಅಸುರರು ಅವರಲ್ಲಿ ವ್ಯಾಪ್ತನಾಗಿದ್ದುಕೊಂಡು ಭಗವಂತ ತಾನು ಆ ಇಂದ್ರಿಯಗಳಿಂದ ತಾನೂ ಮಾಡಿ, ತದಭಿಮಾನಿ ದೇವತೆಗಳ ದ್ವಾರ ಮಾಡಿಸಿ ಹಾಗೂ ಜೀವನಿಂದ ಮಾಡಿಸಿ ಭಗವಂತ ಪರಮಾತ್ಮ ಆ ಎಲ್ಲ ಕರ್ಮಗಳನ್ನು ಮಾಡಿಸುತ್ತಾ ಅಲ್ಲೇ ಜನರನ್ನು, ಆ ಜೀವರನ್ನು ಸಂಸಾರದಲ್ಲೇ ತಿರುಗಿಸುತ್ತಾ ಅಲ್ಲಿ ಭಗವಂತ ತಾನು ಯಾರಿಂದಲೂ ತಿಳಿದುಕೊಡದೆ, ತನ್ನ ಮಹಿಮೆಯನ್ನು ತಿಳಿಸದೇನೆ ಭಗವಂತ ವ್ಯಾಪ್ತನಾಗಿದ್ದಾನೆ ಅಂತನ್ನುವುದನ್ನು ಇದೊಂದು ಸಾಮಾನ್ಯವಾಗಿರತಕ್ಕಂತಹ ಅರ್ಥ. ಇಲ್ಲಿ ಒಬ್ಬ ಟಿಪ್ಪಣಿಕಾರರು ವಿಶೇಷವಾದ ಅರ್ಥವನ್ನು ಬರೀತಾರೆ. ಏನು ವಿಶೇಷವಾದ ಅರ್ಥವನ್ನಂದರೆ, 2-3 ರೀತಿಯಿಂದ ಹೇಳಿದರೆ ಗೊಂದಲ ಆಗುತ್ತೆ, ಆದರೆ ಸ್ವಲ್ಪ ತಿಳಿದುಕೊಳ್ಳುವಂಥದ್ದು ಅವಶ್ಯಕ. ಬರೇ ಶಬ್ದ ಅಂತಂದ್ರೆ ಏನು, ಶ್ರವಣ ಅಂದರೆ ಕಿವಿ ಅಂತ ಅರ್ಥ, ಶ್ರವಣೇಂದ್ರಿಯ ಅಂತ ಅರ್ಥ ಅಲ್ಲ, ಶಬ್ದವನ್ನು ಕೇಳಿಸುವಂತಹ ಕ್ರಿಯೆಯನ್ನು ಮಾಡುವಂಥದ್ದು ಅಂತನ್ನೋದನ್ನು ತಿಳಿದುಕೊಳ್ಳಬೇಕಾಗಿರುವಂಥದ್ದು ಅಷ್ಟೇ. ನಯನ ಅಂತಂದರೆ ಕಣ್ಣು, ಇದು ಅರ್ಥ ಗೊತ್ತಿದೆ. ನಯನ ಅಂತನೋ ಶಬ್ದ ಕಣ್ಣು, ಕಣ್ಣಷ್ಟೇ ಅಲ್ಲ, ಆ ಕಣ್ಣೇನು ಮಾಡುತ್ತೆ, ವಸ್ತುವನ್ನು ದರ್ಶನ ಮಾಡುವಿಕೆ ಅಂತ ಅರ್ಥ. ಘ್ರಾಣ ಮೂಗು, ಗ್ರಂಥವನ್ನು ಸ್ವೀಕಾರ ಮಾಡುವಿಕೆ ಅಂತ ಅರ್ಥ. ಹೀಗೆ ಪ್ರತಿಯೊಂದು ಇಂದ್ರಿಯಗಳು ತ್ವಕ್ ಸ್ಪರ್ಶ ಜ್ಞಾನವನ್ನು ಮಾಡಿಸುವಿಕೆ, ರಸವನ್ನು ಅನುಭವದು, ಇದು ಖಾರ, ಇದು ಹುಳಿ, ಇದು ಹಿಂದಿನ ಶಬ್ದಗಳಲ್ಲೇ, ಹಿಂದಿನ ಪದ್ಯದಲ್ಲೇ ಜಗನ್ನಾಥದಾಸರು ತಿಳಿಸಿಕೊಟ್ಟರು ರಸಗಳು ಅಂತಂತ ಹೇಳಿ. ಹಾಗೆ ಆ ರಸ, ಇದು ಉಪ್ಪು, ಖಾರ, ಹುಳಿ, ಒಗರಿದೆ ಅಂತನ್ನೋದನ್ನು ರಸಜ್ಞಾನ ಅನುಭವವನ್ನು ಮಾಡಿಸಿಕೊಳ್ಳುವಂಥದ್ದು. ಇವಕ್ಕೆಲ್ಲ ಏನಂತಾರೆ, ಇವಕ್ಕೆಲ್ಲ ಯಾವ ಇಂದ್ರಿಯಗಳಿವು, ಜ್ಞಾನೇಂದ್ರಿಯಗಳು ಅಂತ ಕರೀತಾರೆ. ಜ್ಞಾನ ಇಂದ್ರಿಯಗಳು ಅದಕ್ಕೆ ಸಂಬಂಧಪಟ್ಟಿರುವಂತಹ ವ್ಯಾಪಾರ ವಿಶೇಷಗಳನ್ನು ಮಾಡಿಸ್ತಾನೆ. ಮತ್ತು ವಾಕ್, ನಾಲಿಗೆ ಮಾತನಾಡಿಸುವಂತಹ ಕ್ರಿಯೆ, ವಾಕ್ ನಾಲಿಗೆ ಮಾತನಾಡಿಸುವ ಕ್ರಿಯೆ, ಪಾಣಿ ಎರಡು ಕೈಗಳು, ದಾನವನ್ನು ಕೊಡಬೇಕು, ದಾನವನ್ನು ಸ್ವೀಕಾರ ಮಾಡಬೇಕಾಗಿರುವಂತಹದ್ದು, ಪಾದ ಎರಡು ಪಾದಗಳು, ಗಮನರೂಪ ನಡೆದಾಡುವಿಕೆ ಅಂತನ್ನುವಂತಹ ಕ್ರಿಯೆಯನ್ನು ಮಾಡಿಸುವಂತಹದ್ದು, ಆದಿ ಇವೇ ಮೊದಲಾದ ಅಂತನ್ನೋದ್ರನ್ನ ಯಾಕೆ ಅದನ್ನು ಮೌನವಾಗಿಟ್ಟರು ಅಂದರೆ, ಪಾಯು ಉಪಸ್ಥ, ಇದನ್ನು ವಿವರಣೆಯನ್ನು ಕೊಡೋದು ಸಂಕೋಚ, ಮಲಮೂತ್ರ ವಿಸರ್ಜನೆಯನ್ನು ಮಾಡೋದು ಅಂತ ಹೆಂಗೆ ಹೇಳೋದು, ಅದರಿಂದ ಆದಿ ಶಬ್ದವನ್ನಿಟ್ಟು ಅದನ್ನೂ ತೆಗೆದುಕೊಳ್ಳಿ ಅಂತ ಹೇಳಿದ್ರೆ, ಉಪಸ್ಥ ಅಂತಂದರೆ ಮೂತ್ರ ವಿಸರ್ಜನೆ ಮಾಡುವಂತಹ ಮೈ, ಆಮೇಲೆ ಅಷ್ಟೇ ಅಲ್ಲದೇನೆ ಪಾಯು, ಈ ಆದಿ ಶಬ್ದದಿಂದ ಪಾಯು ಮಲವಿಸರ್ಜನೆ, ಉಪಸ್ಥ ಮೂತ್ರ ವಿಸರ್ಜನೆ ಇವೆರಡನ್ನೂ ಕೂಡ ತೆಗೆದುಕೊಳ್ಳಬೇಕು. ಯಾಕಂದರೆ ಕಂಠತಃ ಹೇಳುವುದು ಜಗನ್ನಾಥದಾಸರಿಗೆ ಸಂಕೋಚ ಆಗಿ, ಇದನ್ನು ಸಂಕುಚಿತಗೊಳಿಸಿ ಈ ಮಲಮೂತ್ರ ವಿಸರ್ಜನೆಯನ್ನು ಹೆಂಗೆ ಹೇಳಲಿ ಅಂತನ್ನುವುದನ್ನು ಸಂಕೋಚ ಮಾಡಿಕೊಂಡು ಜಗನ್ನಾಥದಾಸರು ಆದಿ ಶಬ್ದವನ್ನು ಇಟ್ಟು ಬಿಡ್ತಾರೆ. ಅದರಿಂದ ಇವೆರಡನ್ನೂ ತೆಗೆದುಕೊಂಡು ತದ್ಗುಣಗಳಲ್ಲಿ ಆಯಾ ದಶ ಇಂದ್ರಿಯಗಳಲ್ಲಿ ಇರುವಂತಹ ಏನೆಲ್ಲ ಗುಣಗಳಿದೆ ನೋಡಿ, ತೋರಿಸುವುದು, ರುಚಿ ನೋಡುವುದು, ಇದೆಲ್ಲ ಗುಣಗಳಲ್ಲಿ ತತ್ತತ್ಪತಿಗಳಲ್ಲಿ ಆ ಇಂದ್ರಿಯಾಭಿಮಾನಿ ದೇವತೆಗಳು, ಒಂದೊಂದು ಇಂದ್ರಿಯಕ್ಕೆ ಇಲ್ಲಿ ಟಿಪ್ಪಣಿಕಾರರು 3-4 ಜನರನ್ನು ಅಭಿಮಾನಿ ದೇವತೆಗಳನ್ನು ಕೊಟ್ಟಿದ್ದಾರೆ. ಶಾಸ್ತ್ರದಲ್ಲಿ ಬಂದಿರುವಂಥದ್ದೇ ಅದು, ಇಲ್ಲಂತನ್ನೋದಿಲ್ಲ, ಸಂಗ್ರಹ ಮಾಡಿಕೊಡ್ತಾರೆ. ಅಷ್ಟು ದೇವತೆಗಳನ್ನು ನೆನಪಿಟ್ಟುಕೊಳ್ಳಿಕ್ಕೆ ಕಷ್ಟ,
ಆದರೂ ನೋಡೋಣ, ಈ ಶ್ರೋತ್ರೇಂದ್ರಿಯಕ್ಕೆ ಚಂದ್ರ, ಮಿತ್ರ, ಯಮ, ವರುಣ, ಕುಬೇರ ಅಂತನು ಈ ಒಟ್ಟಾರೆ 5 ಜನ ದೇವತೆಗಳು ಅಭಿಮಾನಿ ದೇವತೆಗಳಿದ್ದಾರೆ. ಹೀಗೆ ಒಂದೊಂದು ಇಂದ್ರಿಯಕ್ಕೂ ಕೂಡ 4-5 5-5 6-6 ಅಭಿಮಾನಿ ದೇವತೆಗಳೆಲ್ಲರೂ ಕೂಡ ಇದ್ದಾರೆ. ಅದನ್ನು ಅದರಲ್ಲಿ ನಾವು ಇವತ್ತು ಈ ಬಾರಿ ಏನು ಮಾಡಿದ್ದೇವೆ ಅಂದರೆ, ಪ್ರಾಯ ಒಂದು ಕಡೆಗೆ ನಮ್ಮ ಒಬ್ಬ ದೇವತೆಯನ್ನು ಮಾತ್ರ ತಿಳಿದುಕೊಳ್ಳಬೇಕಾಗಿರುವಂತಹದ್ದು ಶ್ರೋತ್ರ ಅಂತನ್ನುವಂತಹ, ಇದಕ್ಕೆ ಯಮಾದಿ ಅಂತ ಪ್ರಾಯ ಸೌರಭದಾಸ ಸಾಹಿತ್ಯ ಪುಸ್ತಕದಲ್ಲಿ ಅದನ್ನು ವಿಶೇಷ ಅಂಶದಲ್ಲಿ ಇದನ್ನು ಕೊಡುವಾಗ ಇದನ್ನು ಕೊಟ್ಟಿದ್ದೇವೆ. ಅಲ್ಲಿಯೂ ಶಬ್ದ ಇದೆ. ಏನಂತ ಶಬ್ದ ಇದೆ ನೋಡಬೇಕಂತಂದರೆ, ಇಂದ್ರಿಯಗಳನ್ನು ಕೊಟ್ಟಿದ್ದಾರೆ, ಇಂದ್ರಿಯಾಭಿಮಾನಿ ದೇವತೆಗಳು, ಇಂದ್ರಿಯಾಭಿಮಾನಿ ಅಸುರರು ಹೀಗೆ ಕೊಟ್ಟಿದ್ದಾರೆ. ಅಲ್ಲಿ ಹೇಳುವಾಗ ಯಮಾದಿ ಅಂತ ಶಬ್ದವನ್ನು ಇಟ್ಟಿದ್ದಾರೆ. ಅಲ್ಲಿಯೂ ಕೂಡ ಯಮಾದಿ ಆದಿ ಶಬ್ದದಿಂದ ಯಾರನ್ನು ತೆಗೆದುಕೋಬೇಕು ಅಂತಂದರೆ ಚಂದ್ರ, ಮಿತ್ರ, ವರುಣ, ಕುಬೇರ ಈ 4 ಜನ ದೇವತೆಗಳನ್ನು ಯಮ, ಇವರೆಲ್ಲ ಶ್ರೋತ್ರೇಂದ್ರಿಯಕ್ಕೆ ಅಭಿಮಾನಿ ದೇವತೆಗಳು. ಸಾಲ್ವ ಅಂತನ್ನುವಂತಹ ರಾಕ್ಷಸ ಇವನು ಈ ಇಂದ್ರಿಯಕ್ಕೆ ಅಸುರ, ಅಭಿಮಾನಿ ದೇವತೆ ಅವನು ಅಭಿಮಾನಿ ಅಸುರ. ಕೆಟ್ಟದ್ದನ್ನು ನೋಡ್ತಾ ಕೆಟ್ಟದ್ದನ್ನು ಕೇಳ್ತಾ ಇರುವಂತಹ ಪ್ರಸಂಗ ಬಂದಾಗ ಆಗ ಬೇರೆ ಯಾರೂ ಅಲ್ಲ, ಅವನ ಪ್ರೇರಣೆ, ಅವನ ಅಂತರ್ಯಾಮಿಯಾಗಿ ಭಗವಂತನು ಕೂಡ ನನ್ನ ಕರ್ಮಾನುಸಾರವಾಗಿ ಪ್ರೇರಣೆಯನ್ನು ಮಾಡಿಸುತ್ತಾನೆ. ಹಾಗೆ ಅದೇ ರೀತಿಯಾಗಿ ನಯನ ಅಂತನು, ಅದಕ್ಕೆ ಸೂರ್ಯ ಮತ್ತು ಚಂದ್ರರು ಅಭಿಮಾನಿ ದೇವತೆಗಳು. ಬಾಣಾಸುರ ಏನಿದ್ದ ನೋಡಿ, ಆ ಬಾಣಾಸುರ ಅಸುರ, ಆ ಕಣ್ಣಿನ ಅಸುರ, ನಯನಕ್ಕೆ ಕಣ್ಣಿಗೆ ಅವನು ರಾಕ್ಷಸನಾಗಿದ್ದಾನೆ. ಕಣ್ಣಿಗೆ ರಾಕ್ಷಸ ಅಂದರೆ ಕಣ್ಣಿನ ಅಭಿಮಾನಿ ಅಸುರ. ಇನ್ನು ಘ್ರಾಣೇಂದ್ರಿಯಕ್ಕೆ ಅಶ್ವಿನಿ ದೇವತೆಗಳು. ಏನು ದೇವರಿಗೆ ನೈವೇದ್ಯ ಮಾಡಿರುವಂತಹ ಪದಾರ್ಥಗಳನ್ನು, ಶಾಸ್ತ್ರವಿಹಿತವಾಗಿರುವಂತಹ ಪದಾರ್ಥಗಳನ್ನು ಆಗ್ರಹಣೆ ಮಾಡಿಸುವುದು ಇವರದಾದರೆ, ಏನು ನಿಷಿದ್ಧವಾದದ್ದು ಏಕಾದಶಿ ದಿವಸ ಒಳ್ಳೆಯ ಪದಾರ್ಥವನ್ನು ಆಗ್ರಹಣೆ ಮಾಡುವುದು, ಅದು ದ್ವಾಪರ ದ್ವಾಪರ ಅಂತನ್ನುವಂತಹ ರಾಕ್ಷಸ ಅವನು ನಮ್ಮಿಂದ ಈ ಕರ್ಮವನ್ನು, ದುಷ್ಟಕರ್ಮವನ್ನು ಮಾಡಿಸ್ತಾನೆ. ಚರ್ಮಕ್ಕೆ ಪ್ರಾಣ ಅಂತನ್ನುವಂತಹ, ಅದರಲ್ಲಿ ಹಿಡಿಂಬ ಅಂತನ್ನುವಂತಹ ರಾಕ್ಷಸ ಅವನು ಅಭಿಮಾನಿ ದೈತ್ಯ ಅಸುರನಾಗಿದ್ದಾನೆ. ರಸನೇಂದ್ರಿಯಕ್ಕೆ ವರುಣದೇವರು ಅಭಿಮಾನಿ ದೇವತೆಗಳು. ಇಲ್ವಲ ಇಲ್ವಲ ಅಂತನ್ನುವಂತಹ ರಾಕ್ಷಸ, ಯಾವುದು ರಸನೇಂದ್ರಿಯ ದೇವರಿಗೆ ವಿಹಿತವಾದದ್ದು, ನೈವೇದ್ಯವಾದದ್ದು, ಶಾಸ್ತ್ರಸಮ್ಮತವಾದದ್ದು, ಸಾತ್ವಿಕವಾದದ್ದು ಅದಿದೆ ನೋಡಿ, ಅದೆಲ್ಲವೂ ಕೂಡ ಈ ದೇವತೆ ಮಾಡಿಸಿದೆ, ವರುಣದೇವರು ಆಸ್ವಾದನ ಮಾಡಿಸಿದರೆ. ಯಾವುದು ರಸ ಅಂತನ್ನುವುದು, ನಿಷಿದ್ಧವಾದ ರಸದ, ಶಾಸ್ತ್ರದಲ್ಲಿ ತೆಗೆದುಕೊಳ್ಳಬಾರದು ಅಂತನ್ನುವ ರಸ ಏನಿದೆ ನೋಡಿ, ಅದು ಇಲ್ವಲ ಮಾಡಿಸ್ತಾನೆ. ವಾಕ್ ಅಂತನ್ನುವಂತಹ ಈ ವಾಗೀಂದ್ರಿಯದಲ್ಲಿ ಅಗ್ನಿದೇವರು. ವಾತಾಪಿ ಅಂತನ್ನುವಂತಹ ಅವನು ರಾಕ್ಷಸನಿರ್ತಾನೆ. ಪಾಣಿ ಅಂತನ್ನುವಂತಹ ಇಂದ್ರಿಯದಲ್ಲಿ ದಕ್ಷ ಪ್ರಜಾಪತಿ ಧೇನುಕ ಅಂತನ್ನುವಂತಹ ಅಸುರನಿದ್ದಾನೆ. ಪಾದದಲ್ಲಿ ಜಯಂತ, ಇಂದ್ರದೇವರ ಮಗ ಅವನು, ಅವನಿದ್ರೆ ತೃಣಾವರ್ತ. ಯಾರಿಗೋ ಹೋಗಿ ತೀರ್ಥಕ್ಷೇತ್ರಕ್ಕೆ ಹೋಗ್ತೇನೆ, ದೇವಸ್ಥಾನಕ್ಕೆ ಹೋಗ್ತೇನೆ, ಪಾಠಕ್ಕೆ ಹೋಗ್ತಾ ಇದ್ದೇನೆ, ಇನ್ನೊಂದು ಕಡೆಗೆ ಹೋಗ್ತೇನೆ, ಸಜ್ಜನರಿಗೆ ಉಪಕಾರ ಮಾಡೋದಕ್ಕೆ ಹೋಗ್ತೇನೆ, ಜಯಂತ ಪ್ರೇರಣೆ ಮಾಡ್ತೇನೆ. ಯಾರಿಗೋ ವದಿತಾ ಇದ್ದಾನೆ ಅಂತಂದರೆ ಆ ಕಾಲಿನೊಳಗೆ ನಿಂತು ತೃಣಾವರ್ತ ತನ್ನ ಕೆಲಸವನ್ನು ಮಾಡ್ತಾ ಇದ್ದಾನೆ ಅಂತ ಅರ್ಥ. ಪಾಯುವನಲ್ಲಿ ಮೂತ್ರ, ಲವಣ ಅಂತನ್ನುವಂತಹ ಮಿತ್ರ ದೇವತೆ, ಲವಣಾಸುರ, ಹಾಗೂ ಉಪಸ್ಥ ಸ್ವಯಂಭುವಮನು, ದುಂಧುಮಾರ ದುಂಧುಮಾರ ಅಂತನ್ನುವಂತಹ ರಾಕ್ಷಸ ಅದರಲ್ಲಿ ಇರ್ತಾರೆ. ಆಯಾ ದೇವತೆಗಳ ರಾಕ್ಷಸರು ಮತ್ತು ದೇವತೆಗಳೆಲ್ಲ ಇದ್ದಾರೆ ಅಂತನ್ನುವುದನ್ನು ಇದೆಲ್ಲ ಚಿಂತನೆ ನಮ್ಮದಾಗಬೇಕು. ಹೀಗೆ ಇದೆಲ್ಲ ಯಾವ ಶಬ್ದಕ್ಕೆ ಅರ್ಥ ಗೊತ್ತಾ, ತತ್ತತ್ಪತಿಗಳೊಳಗೆ ಅಂತ ಒಂದೇ ಶಬ್ದವನ್ನು ಜಗನ್ನಾಥದಾಸರಿ ಪ್ರಯೋಗವನ್ನು ಮಾಡಿದರು. ಯಾರು ತತ್ತತ್ಪತಿಗಳು ಅಂದರೆ ಇಷ್ಟೆಲ್ಲ ವಿವರಣೆಯನ್ನು ಟಿಪ್ಪಣಿಯಲ್ಲಿ ನಾವು ತಿಳಿದುಕೊಳ್ಳಬೇಕಾಗಿರುವಂತಹ ಇದೊಂದು ಸಂಗತಿ. ಅಷ್ಟೇ ಅಲ್ಲದೇನೆ, ಪಂಚ ಜ್ಞಾನೇಂದ್ರಿಯಗಳು ಅಂದರೆ ಯಾವುದು, ವಿಶೇಷ ಅಂಶದಲ್ಲಿ ತಿಳಿದುಕೊಳ್ಳಬೇಕಾಗಿರುವಂಥದ್ದು. ಪಂಚ ಜ್ಞಾನೇಂದ್ರಿಯಗಳು ಅಂತಂದರೆ ಶ್ರವಣ, ನಯನ, ಘ್ರಾಣ, ತ್ವಕ್, ರಸ, ಇದು ಅಂತನ್ನುವಂಥದ್ದು ಪಂಚ ಜ್ಞಾನೇಂದ್ರಿಯಗಳು. ಶ್ರವಣೇಂದ್ರಿಯ, ನಯನೇಂದ್ರಿಯ, ಕಿವಿ ಮತ್ತು ವಿಶೇಷವಾಗಿ ತಿಳಿದುಕೊಳ್ಳಬೇಕಾಗಿರುವಂಥದ್ದು ಕಿವಿ, ಕಣ್ಣು, ಮೂಗು ಮತ್ತು ಚರ್ಮ ಮತ್ತು ನಾಲಿಗೆ. ಇದೇನಿದೆ ನೋಡಿ, ಇವೆಲ್ಲ ಜ್ಞಾನೇಂದ್ರಿಯಗಳು. ಅದಾದ ಮೇಲೆ ವಾಕ್, ಪಾಣಿ, ಪಾದ, ಪಾಯು, ಉಪಸ್ಥ ಅಂತನ್ನುವಂತಹ ಇದೆಲ್ಲ ಕರ್ಮೇಂದ್ರಿಯಗಳು. ಹೀಗೆ ಭಗವಂತ
ಕರ್ಮೇಂದ್ರಿಯ ಮತ್ತು ಜ್ಞಾನೇಂದ್ರಿಯಗಳಲ್ಲಿ ಭಗವಂತನಿದ್ದಾನೆ ಅಂತ ನಾವು ಚಿಂತನೆ ಆಗಬೇಕು. ನಮ್ಮ ಒಂದೊಂದು ಇಂದ್ರಿಯಗಳಿಗೆ ನಿಯಾಮಕನು ಆಗದೇನೆ ಸಕಲ ಇಂದ್ರಿಯಗಳಲ್ಲಿಯೂ ನಿಯಾಮಕನಾಗಿ ಇದ್ದುದರಿಂದ ಭಗವಂತನಿಗೆ ವಿತತ ವಿತತ ಅಂತ ಜಗನ್ನಾಥದಾಸರು ಇಲ್ಲಿ ಪ್ರಯೋಗವನ್ನು ಮಾಡಿದರು. ಪ್ರವಿತತ ಅಂತ ಅಂದರೆ ದೇವರು ಕಣ್ಣು ಅಂತನ್ನುವಂತಹ ಒಂದೇ ಇಂದ್ರಿಯದಲ್ಲಿ ದೇವರಿಲ್ಲ, ಎಲ್ಲ ಇಂದ್ರಿಯಗಳಲ್ಲಿ ಇದ್ದದ್ದಕ್ಕಾಗಿ ಭಗವಂತನಿಗೆ ವಿತತ ಅಂತ ನಾವು ಕರಿತೇವೆ. ವ್ಯಾಪ್ತನಾಗಿದ್ದಾನೆ. ಹೇಗೆ ವಿತತನಾಗಿದ್ದ ಅಂದರೆ ಪ್ರವಿತತನಾಗಿದ್ದಾನೆ ಅಂದರೆ ವಿಶೇಷೇನ, ಪ್ರ ಅಂದರೆ ಪ್ರಕೃಷ್ಟೇನ, ವಿ ಅಂದರೆ ವಿಶೇಷವಾಗಿ, ಪ್ರಕೃಷ್ಟವಾಗಿ ವಿಶೇಷವಾಗಿ ವ್ಯಾಪ್ತನಾಗಿದ್ದಾನೆ ಅಂತ ಅರ್ಥ. ಇನ್ನೊಂದು ಬಾರಿ ಅದನ್ನು ವಿವರಣೆಯನ್ನು ಕೊಡ್ತೇನೆ. ಪ್ರವಿತತ ಅಂತ ಶಬ್ದ, ಆ ಶಬ್ದದಲ್ಲಿ ಹೇಗೆ ಬಿಡಿಸಿಕೊಳ್ಳಬೇಕು, ಪ್ರ ವಿ ತತ ಅಂತ. ತತ ಅಂತಂದ್ರೆ ಏನು, ವ್ಯಾಪ್ತ ಅಂತ ಅರ್ಥ. ವಿತತ ಅಂದ್ರೆ ವಿಶೇಷವಾಗಿ ವ್ಯಾಪ್ತನಾಗೋದು. ವಿಶೇಷವಾಗಿ ವ್ಯಾಪ್ತನಾಗೋದು ಅಂದ್ರೆ ಏನು, ಎಲ್ಲ ಕಡೆಗೂ ಕೂಡ ದೇಹದಲ್ಲಿ ಬ್ರಹ್ಮಾಂಡದಲ್ಲಿ ಎಲ್ಲಿಯೂ ಬಿಡದೆ ವಿತತ ವಿಸ್ತಾರವಾಗಿ ವ್ಯಾಪ್ತನಾಗೋದೇ ವಿಶೇಷವಾಗಿ ವ್ಯಾಪ್ತನಾಗೋದು. ಇನ್ನು ಪ್ರವಿತತ ಅಂದ್ರೆ ಏನು, ಪ್ರಕೃಷ್ಟನಾಗಿ ವ್ಯಾಪ್ತನಾಗೋದು ಅಂದ್ರೇನು, ಅಂದರೆ ಸ್ವತಂತ್ರವಾಗಿ ವ್ಯಾಪ್ತನಾಗೋದು ಅಂತ ಈ ಅರ್ಥವನ್ನು ಅದಕ್ಕೆ ತಿಳಿದುಕೊಳ್ಳಬೇಕು. ಕಾರಣ ಇಷ್ಟೇ. ಈಗ ಕಣ್ಣಿನ ದೇವತೆ ಯಾರು, ಅಶ್ವಿನಿ, ಕಣ್ಣಿನ ದೇವತೆ ಸೂರ್ಯ ಮತ್ತು ಚಂದ್ರರು. ಆ ಕಣ್ಣಿನ ದೇವತೆ ಸೂರ್ಯ ಚಂದ್ರರು ಅವರಿಬ್ಬರೂ ಕೂಡ ಎಲ್ಲ ಕಣ್ಣಿಗಳಲ್ಲಿದ್ದಾರೆ, ಆದರೆ ದೇವರ ಅಧೀನರಾಗಿ ವ್ಯಾಪ್ತರಾಗಿದ್ದಾರೆ. ಹಾಗೆ ದೇವರು ಮತ್ತೊಬ್ಬ ದೇವತೆ ಅಧೀನನಾಗಿ ವ್ಯಾಪ್ತನಾದ ವ್ಯಕ್ತಿಯಲ್ಲ, ಪ್ರವಿತತ ಪ್ರಕೃಷ್ಟೇನ ಸ್ವತಂತ್ರವಾಗಿ ಎಲ್ಲ ಕಡೆಗೆ ವ್ಯಾಪ್ತನಾಗಿರುವಂಥವನು ಅಂತನ್ನುವಂತಹ ಅಂಶವನ್ನು ಜಗನ್ನಾಥದಾಸರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಇಲ್ಲಿ ಮತ್ತೊಂದು ವಿಶೇಷವನ್ನು ಇಟ್ಟುಕೊಳ್ಳಬೇಕು. ಒಬ್ಬ ಟಿಪ್ಪಣಿಕಾರರು ನಮಗೆ ಹೇಗೆ ಅರ್ಥವನ್ನು ಮಾಡಿಕೊಡ್ತಾರೆ ಅಂದರೆ, ಪ್ರವಿತತ ಅಂತನ್ನುವಂತಹ ಶಬ್ದ ಏನಿದೆ ನೋಡಿ, ಅದನ್ನು ಒಂದೇ ಸರ್ತೆ ಇಟ್ಟುಕೊಳ್ಳಬೇಡಿ, ಒಂದೇ ಸರ್ತೆ ಇಟ್ಟುಕೊಳ್ಳಿಕ್ಕೆ ಹೋಗಬೇಡಿ, ಪ್ರತಿ ಕಡೆಗೂ ಇಟ್ಟುಕೊಳ್ಳಬೇಕು. ಹೇಗೆ ಅರ್ಥವನ್ನು ನಾನು ಹೇಳಿದರೆ ಗೊತ್ತಾಗ್ಬಿಡುತ್ತೆ ನಿಮಗೆ ಹೇಗೆ ಅಂತಂದರೆ, ಶ್ರವಣ ನಯನ ಘ್ರಾಣ ತ್ವಕ್ ರಸ ರಸವುಗಳಲ್ಲಿ ಪ್ರವಿತತನು. ಅಲ್ಲಿ ಚೆನ್ನಾಗಿ ವ್ಯಾಪ್ತನಾಗಿದ್ದೇನೆ, ಸ್ವತಂತ್ರವಾಗಿ ವ್ಯಾಪ್ತನಾಗಿದ್ದಾನೆ. ಮತ್ತೇಗೆ, ವಾಕ್ ಪಾಣಿ ಪಾದ ಅವಯವಾದಿ ಅವಯವಗಳಲ್ಲಿ ಪ್ರವಿತತನು. ಭಗವಂತ ಕರ್ಮೇಂದ್ರಿಯದಲ್ಲಿಯೂ ಕೂಡ ಚೆನ್ನಾಗಿ ಪ್ರಕೃಷ್ಟೇನ ವ್ಯಾಪ್ತನಾಗಿದ್ದಾನೆ. ಹೀಗೂ ಅರ್ಥವನ್ನು ಹೀಗೆ ಅರ್ಥವನ್ನು ಮಾಡಿಕೊಳ್ಬೇಕು. ಮತ್ತೇಗೆ, ತದ್ಗುಣಗಳಲ್ಲಿ ಪ್ರವಿತತ. ಭಗವಂತ ಇನ್ನು ಕಣ್ಣು ನೋಡುತ್ತದೆ, ನೋಡುವುದು ಕಣ್ಣಿನ ಗುಣ, ಕಿವಿ ಕೇಳುತ್ತದೆ, ಕೇಳುವುದು ಕಿವಿಯ ಗುಣ, ಹೀಗೆ ಆಮೇಲೆ ಮತ್ತು ಅಷ್ಟೇ ಹೀಗೆ ಮೂಗು ವಾಸನೆಯನ್ನು ಗ್ರಹಣ ಮಾಡುತ್ತದೆ, ಇದು ವಾಸನೆ ತೆಗೆದುಕೊಳ್ಳುವಿಕೆ ಅಂತನ್ನುವುದು ಮೂಗಿನ ಗುಣ, ಹೀಗೆ ಆಯಾ ತತ್ತದ್ಗುಣಗಳಲ್ಲಿ ಕರ್ಮೇಂದ್ರಿಯ ಜ್ಞಾನೇಂದ್ರಿಯ ಈ ಗುಣಗಳಲ್ಲಿ ಪ್ರವಿತತ ಅಲ್ಲಿಯೂ ಕೂಡ ವ್ಯಾಪ್ತನಾಗಿದ್ದಾನೆ. ಅಷ್ಟೇನಾ, ತತ್ತತ್ ಪತಿಗಳೊಳಗೆ ಪ್ರವಿತತ ಅಂತ. ಹೀಗೆ ಒಬ್ಬ ಟಿಪ್ಪಣಿಕಾರರು ಪ್ರವಿತತ ಅಂತನ್ನುವಂತಹ ಶಬ್ದವನ್ನು ಪ್ರತಿಯೊಂದು ಕಡೆಗೆ ಜೋಡಣೆಯನ್ನು ಮಾಡಿಕೊಂಡು ನಾವು ಇದನ್ನು ಅರ್ಥೈಸಿಕೊಳ್ಳಬೇಕು. ಅಂದರೆ ಭಗವಂತನ ವ್ಯಾಪ್ತ ಎಷ್ಟು ಸುಂದರವಾಗಿ ನಮ್ಮ ಕಣ್ಣ ಮುಂದೆ ನಿಲ್ಲುತ್ತೆ ಅಂತನ್ನುವುದನ್ನು ವಿವಿಧ ಕರ್ಮವ ಮಾಡಿಸಿ ಅಂತನ್ನೋ ಮಾತನ್ನು ಜಗನ್ನಾಥದಾಸರು ನಮಗೆ ಇಲ್ಲಿ ಈ ಪದ್ಯದಲ್ಲಿ ಹೇಳಿದ್ದಾರೆ. ಇದರ ಏನು ಸಾಮಾನ್ಯವಾದ ಅರ್ಥ ಏನಿದಕ್ಕೆ, ಸಾಮಾನ್ಯವಾದ ಅರ್ಥ ಏನು, ವಿವಿಧ ಕರ್ಮಗಳನ್ನು, ಈ ಕಣ್ಣು ಕೈ ಕಾಲು ಮೂಗು ಏನೇ ಅನೇಕ ಕರ್ಮಗಳನ್ನು ಮಾಡುತ್ತೆ, ಅದನ್ನು ತಾನು ಮಾಡ್ತಾನೆ, ತಾನು ಮಾಡಿಸುತ್ತಾನೆ, ಇದು ಇಷ್ಟೇ ಅರ್ಥ. ಇದು ಖರೇ ಅರ್ಥ, ನಿಜವಾದ ಅರ್ಥ. ಆದರೆ ಸ್ವಲ್ಪ ವಿಶೇಷವಾಗಿ ತಿಳಿದುಕೊಳ್ಳಬೇಕಾದರೆ, ಭಗವಂತ ಪರಮಾತ್ಮ ತಾನು ಏನು ಮಾಡ್ತಾನಂದರೆ, ನನ್ನ ಕರ್ಮಕ್ಕೆ ಅನುಗುಣವಾಗಿ ನನ್ನ ದೇಹದೊಳಗೆ ನಿಂತು ಇಂದ್ರಿಯದಲ್ಲಿ ನಿಂತು ತಾನು ನೋಡಿ, ಅದನ್ನು ನೋಡೋದಷ್ಟೇ ಅಲ್ಲ, ಸೂರ್ಯನೇ ತತ್ವಾಭಿಮಾನಿ ದೇವತೆಯನ್ನು ಅವನಿಗೂ ತೋರಿಸಿ, ಅಷ್ಟೇ ಅಲ್ಲ ಅವನ ದ್ವಾರ ನನಗೂ ತೋರಿಸುವಂಥವನಾಗ್ತಾನೆ. ಈ ರೀತಿಯಾಗಿ ಭಗವಂತ ಪರಮಾತ್ಮನು ತಾನೇನು ಮಾಡ್ತಾನೆ ಅಂತಂತಂದರೆ, ತತ್ತತ್ಪತಿಗಳೊಳಗೆ ಪ್ರವಿತತನು ಅಂತನೋ ಮಾತನ್ನು ನಮಗೆ ತಿಳಿಸಿಕೊಡ್ತಾರೆ. ಹೀಗೆ ಭಗವಂತ ಪರಮಾತ್ಮ ವಿವಿಧ ಕರ್ಮವ ಮಾಡಿಸಿ ನಮ್ಮ ಕರ್ಮಾನುಸಾರ ತಾನು ಕರ್ಮವನ್ನು ಮಾಡಿ ತತ್ವಾಭಿಮಾನಿ ದೇವತೆಗಳ ಮುಖಾಂತರ ಕರ್ಮವನ್ನು ಮಾಡಿಸುತ್ತಾ ನಮ್ಮಿಂದ ಕರ್ಮವನ್ನು ಮಾಡಿಸುತ್ತಾನೆ. ಇದು ವಿವಿಧ ಕರ್ಮಗಳ ಮಾಡಿಸಿ
ಅಷ್ಟೇ ಅಲ್ಲ, ಮತ್ತೇನಾಗಿದ್ದಾನೆ ದೇವರು ಅಷ್ಟೇ ಅಂತಂದರೆ ಭವಕ್ಕೆ ಕಾರಣನಾಗಿ. ಈ ಕೃತಿಪತಿ ಪ್ರದ್ಯುಮ್ನ ಏನು ಮಾಡ್ತಾನೆ, ಸೃಷ್ಟಿಯನ್ನು ಮಾಡುವುದನ್ನು, ಇರುವಿಕೆಯನ್ನು ಮಾಡುವುದನ್ನು ಮಾಡುವಂತಹ ಪರಮಾತ್ಮನು. ಅದರಿಂದಾಗಿ ಈ ಸಂಸಾರದಲ್ಲೇ ಚಕ್ರದಲ್ಲಿ ತಿರುಗುವಂತೆ ಭಗವಂತ ಭವಕ್ಕೆ ಕಾರಣ. ಆ ಕರ್ಮವನ್ನು ಮಾಡಿಸೋದ್ರಿಂದಾಗಿ ಅದು ಮುಂದಿನ ಜನ್ಮ ನಮಗೆ ಬರುತ್ತೆ. ಇಂತಹ ಭವಕ್ಕೆ ಕಾರಣನಾಗಿ ತಿರುಗಿಸುವನು. ಇಲ್ಲೇ ಸುತ್ತುತ್ತಾ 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 ಜೀವರಾಶಿಗಳನ್ನು ತಿರುಗಿಸ್ತಾ ತಿರುಗಿಸ್ತಾ ಭಗವಂತ ಇರುವಂಥವನು ಅಂತನ್ನುವಂತಹ ಮಾತನ್ನು ನಮಗೆ ತಿಳಿಸಿಕೊಡ್ತಾರೆ. ಹೀಗೆ ಭಗವಂತ ಪರಮಾತ್ಮನು ತಾನು ಭಗವಂತ ವ್ಯಾಪ್ತನಾಗಿದ್ದುಕೊಂಡು ದೇವರು ಏನು ಮಾಡ್ತಾನಂತಂದರೆ ತಿರುಗಿಸುತ್ತಾ ಎಲ್ಲ ಕಡೆಗೆ ವ್ಯಾಪ್ತನಾಗಿದ್ದಾನೆ ಅಂತನ್ನುವಂತಹ ಒಂದು ವಿಶೇಷತೆಯನ್ನು ಜಗನ್ನಾಥದಾಸರು ಇಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಇದಾದ ಮೇಲೆ ಇನ್ನೊಂದು ಮುಂದಿನ ಒಂದು ಪದ್ಯದಲ್ಲಿ ಅಲ್ಲಿಯೂ ಕೂಡ ಭಗವಂತನ ಮತ್ತೊಂದು ವಿಶೇಷವಾಗಿರತಕ್ಕಂತಹ ವ್ಯಾಪ್ತಿಯನ್ನು ತಿಳಿಸಿಕೊಡ್ತಾ ಇದ್ದಾರೆ. ಇನ್ನಷ್ಟೇ ಅಲ್ಲ, ಇಲ್ಲಿ ಇಂದ್ರಿಯಗಳಲ್ಲಿ ಅಂತನ್ನೋ ವ್ಯಾಪ್ತಿಯನ್ನು ಹೇಳಿದರು. ಇಂದ್ರಿಯಗಳಲ್ಲಷ್ಟೇ ಅಲ್ಲ, ಗುಣಿ ಮತ್ತು ಗುಣಗಳಲ್ಲಿ ದೇವರು ವ್ಯಾಪ್ತನಾಗಿದ್ದಾನೆ ಅಂತನ್ನುವಂತಹ ವಿಶೇಷಾಂಶವನ್ನು ಜಗನ್ನಾಥದಾಸರು ಮುಂದಿನ ಪದ್ಯದಲ್ಲಿ ತಿಳಿಸಿಕೊಡ್ತಾರೆ. ಅದರ ಸಾರಭಾಗವನ್ನು ತಿಳಿದುಕೊಳ್ಳಲು ನಾವು ಪ್ರಯತ್ನವನ್ನು ಮಾಡೋಣ. ಭಗವಂತ ಗುಣಗಳೊಳಗಿದ್ದು ಗುಣಿಗುಣನೆಂದೆನಿಸುವನು, ಗುಣಬದ್ಧನಾಗದೆ ಗುಣಜ ಪುಣ್ಯಾಪುಣ್ಯಫಲ ಬ್ರಹ್ಮಾದಿ ಚೇತನಕ್ಕೆ ಉಣಿಸುತ ಅವರೊಳಗಿದ್ದು ವೃಜಿನಾರ್ಧನ ಚಿದಾನಂದೈಕ ದೇಹನು. ಕೊನೆಗೆ ಸಚರಾಚರ ಈ ಪದ್ಯದಲ್ಲಿ ಸಾರವೇನು ಅಂತಂದರೆ ಗುಣ ವಿಷಯಗಳಿಗೆ ಯುಕ್ತನಾಗಿರತಕ್ಕಂತಹ, ಗುಣಗಳಿಗೆ ವಿಶೇಷವಾಗಿ ಗುಣಗಳಿಂದ ಕೂಡಿಕೊಂಡಿರುವಂತಹ ವ್ಯಕ್ತಿಗೆ ಗುಣಿ ಅಂತ ಕರೀತಾರೆ. ಅಂತಹ ಗುಣ ಮತ್ತು ಗುಣಿಗಳಲ್ಲಿ ಎರಡಲ್ಲಿಯೂ ಕೂಡ ಭಗವಂತ ತಾನಿದ್ದು ಪುಣ್ಯ ಪಾಪ ಕರ್ಮಗಳನ್ನು ಅವರಿಗೆ ಚೆನ್ನಾಗಿ ಅನುಭವಿಸುವಂತೆ ಮಾಡಿಕೊಳ್ಳುತ್ತಾ ಭಗವಂತ ತನ್ನ ಉದರದೊಳಗೆ ಎಲ್ಲವನ್ನೂ ಕೂಡ ಇಟ್ಟುಕೊಂಡು ಸರ್ವಶಕ್ತನಾಗಿರತಕ್ಕಂತಹ ಪರಮಾತ್ಮನು ಇದ್ದಾನೆ ಅಂತನ್ನುವುದನ್ನು ಸಾರಭೂತವಾಗಿ ತಿಳಿದುಕೊಳ್ಳಬಹುದು. ಪದಗಳ ವಿವರಣೆ ಗುಣಿ. ಗುಣಿ ಅಂದರೆ ಏನು? ಗುಣಗಳು ಇರುವುದರಿಂದ ಗುಣಿ ಎಂದು ಕರೆಸಿಕೊಳ್ಳುವಂಥವನು. ಗುಣಗಳು ಅಂದರೆ ಯಾವುದು? ಸಾತ್ವಿಕರು, ರಾಜಸರು, ತಾಮಸರು ಅಂತ ಮೂರು ವಿಧವಾಗಿರತಕ್ಕಂತಹ ಜೀವರುಗಳು. ಅವರಿಗೆ ತತ್ತತ್ ಸಂಬಂಧ ಸಾತ್ವಿಕ, ರಾಜಸ ಮತ್ತು ತಮೋ ಗುಣಗಳಿಂದ ಯಾರು ಕೂಡಿಕೊಂಡಿರ್ತಾರೋ ಅವರೆಲ್ಲ ಗುಣಿ ಅಂತ ಕರೆಯಬೇಕಾಗಿರುವಂತಹದ್ದು. ಗುಣಿ ಆ ಗುಣವುಳ್ಳವರಲ್ಲಿ ಅಂದರೆ ಸಮಸ್ತ ಜೀವರಾಶಿಗಳಲ್ಲಿ, ಗುಣ ತತ್ ಸತ್ವಗುಣ ರಜೋಗುಣ ತಮೋಗುಣಗಳಲ್ಲಿ ಇದ್ದು ತಾನು ವ್ಯಾಪ್ತನಾಗಿದ್ದುಕೊಂಡು ಭಗವಂತ ಏನು ಮಾಡಿಸಿಕೊಂಡ? ಗುಣಿ ಗುಣ ಎಂದೆನಿಸುವನು. ಗುಣವಿಶಿಷ್ಟನಾದ ಗುಣ ಇರುವಂತಹ ಜೀವನಿಗೆ ಗುಣಿ, ಆ ಗುಣಿಯಲ್ಲಿ ಜೀವನಲ್ಲಿ ಇದ್ದದ್ದಕ್ಕಾಗಿ ದೇವರಿಗೆ ಗುಣಿ ಅಂತ ಕರೀತಾರೆ. ಗುಣಗಳು ಸತ್ವಗುಣ ರಜೋಗುಣ ತಮೋ ಗುಣಗಳಲ್ಲಿ ದೇವರು ಅದರೊಳಗೂ ಇದ್ದದ್ದಕ್ಕಾಗಿ ಗುಣ ಅಂತ ಅವನಿಗೆ ಭಗವಂತನಿಗೆ ಕರೀತಾರೆ. ಗುಣ ಎಂದು ಕರೆಸಿಕೊಳ್ಳುತ್ತಾ ಗುಣಜ ಅಂತಂದರೆ ಆ ಸತ್ವಗುಣದಿಂದ ರಜೋಗುಣದಿಂದ ತಮೋಗುಣದಿಂದ ಹುಟ್ಟಿರುವಂತಹ ಪುಣ್ಯಾಪುಣ್ಯ ಫಲವು, ಪುಣ್ಯ ಮತ್ತು ಅಪುಣ್ಯ. ಅಪುಣ್ಯ ಅಂತಂದರೆ ಪಾಪದ ಫಲವು, ಪುಣ್ಯಕರ್ಮದಿಂದ ಪುಣ್ಯದ ಫಲಪ್ರಾಪ್ತಿ, ಪಾಪದ ಕರ್ಮದ ಫಲದಿಂದ ಪಾಪಕರ್ಮದ ಫಲಪ್ರಾಪ್ತಿ. ಅದೆಲ್ಲವನ್ನು ಬ್ರಹ್ಮಾದಿ ಚೇತನಕ್ಕೆ, ಬ್ರಹ್ಮದೇವರೇ ಮೊದಲಾದ ಮಾಡಿಕೊಂಡು ಕಲಿಪರ್ಯಂತ ಸಮಸ್ತ ಜೀವರಾಶಕ್ಕೆ ಉಣಿಸುತ್ತಾನೆ. ಬ್ರಹ್ಮದೇವರಿಗೆ ಪಾಪವನ್ನು ಉಣಿಸ್ತಾನೆ ಹಂಗಲ್ಲ, ಅವರಿಗೆ ಪುಣ್ಯವನ್ನು ಉಣಿಸುತ್ತಾನೆ, ನಿತ್ಯ ಸಂಸಾರಿಗಳಿಗೆ ಪುಣ್ಯ ಪಾಪ ಫಲವನ್ನು ಉಣಿಸುತ್ತಾನೆ, ಇನ್ನು ಅಧಮ ಜೀವರಿಗೆ ಕೇವಲ ಪಾಪವನ್ನು ಮಾತ್ರ ದೇವರು ಉಣಿಸುತ್ತಾನೆ. ಹೀಗೆ ವಿವೇಚನೆಯನ್ನು ನಾವು ಮಾಡಿಕೊಳ್ಳಬೇಕು. ಹೀಗೆ ಭಗವಂತ ಪರಮಾತ್ಮನು ತಾನು ಅದರಲ್ಲಿ ಇದ್ದರೂ ಕೂಡ ಇಷ್ಟೆಲ್ಲ ಚೆನ್ನಾಗಿ ಆ ಪಾಪ ಕರ್ಮಗಳನ್ನು ತಾನು ಉಣಿಸುವವನಾಗಿದ್ದರು, ಆದರೆ ದೇವರಿಗೆ ಯಾವ ವಿಧವಾದ ಲೇಪಗಳಿಲ್ಲ, ಅವನಿಗೆ ಅಂಟುವುದಿಲ್ಲ. ಕಾರಣ ಹೇಳ್ತಾರೆ, ವೃಜಿನಾರ್ಧನ, ಪಾಪಗಳನ್ನು ನಾಶ ಮಾಡುವವನು ಅವನೇ. ವೃಜಿನ ಪಾಪಗಳು,
ಅರ್ಧನ ನಾಶ ಮಾಡುವವನು. ಆ ವೃಜಿನಾರ್ಧನನಾದದ್ದಕ್ಕಾಗಿ ಆದ್ದರಿಂದಾಗಿ ಪರಮಾತ್ಮನಿಗೆ ಪಾಪ ಪರಿಹಾರಕನಾದದ್ದ, ಪಾಪ ಪರಿಹಾರಕನೇ ಅವನಾಗಿದ್ದಾನಂದಮೇಲೆ ಪಾಪದ ಲೇಪವೂ ಆ ಭಗವಂತನಿಗೆ ಇಲ್ಲ ಅಂತ ತಿಳಿಸಿಕೊಡುತ್ತಾ, ಚಿದಾನಂದೈಕ ದೇಹನು, ಚಿದಾನಂದೈಕ ದೇಹನು, ದೇವರು ಚಿತ್ ಆನಂದ, ಚಿತ್ ಅಂದರೆ ಜ್ಞಾನ, ಆನಂದ ಅಂದರೆ ಸಂತೋಷ, ಏಕ ಇವೇ ಮುಖ್ಯವಾಗಿರತಕ್ಕಂತಹ, ಅಂದರೆ ದೇವರಲ್ಲಿ ಬೇರೆ ನಮ್ಮಂತೆ ಇಲ್ಲವೇ ಇಲ್ಲ, ಆನಂದ ಜ್ಞಾನವೇ ಪ್ರಧಾನವಾಗಿರತಕ್ಕಂತಹ ದೇಹವನ್ನು ಪಡೆದಿರತಕ್ಕಂತಹ ಪರಮಾತ್ಮನು ಕೊನೆಗೆ ಪ್ರಳಯಾರಂಭ ಕಾಲದಲ್ಲಿ, ಪ್ರಳಯ ಕಾಲದಲ್ಲಿ ಚರಾಚರ ಈ ಸಮಸ್ತವಾಗಿರತಕ್ಕಂತಹ ಚರಾಚರ ಜಗತ್ತನ್ನು ಭುಕ್ ನುಂಗಿ, ಅದನ್ನು ನುಂಗಿ ಅವ್ಯಯನು, ಆದರೆ ಜಗತ್ತು ನಾಶವಾಗತ್ತೆ, ಆದರೆ ದೇವರು ತಾನು ಮಾತ್ರ ನಾಶ ಆಗದೇನೆ, ಅನಾದ್ಯನಂತ ಕಾಲದಲ್ಲಿ ನಾಶರಹಿತನಾಗದೆ ಅಚ್ಯುತ ಅಂತ ಕರೆಸಿಕೊಳ್ಳುತ್ತಾ, ಭಗವಂತನು ಅವ್ಯಯ ಅಂತ ಕರೆಸಿಕೊಳ್ಳುತ್ತಾ, ಯನಿಪ ಹೆಸರಿನಿಂದ ಕರೆಸಿಕೊಳ್ಳುವವನು, ಅಚ್ಯುತ ಎಂಬ ಹೆಸರಿನಿಂದ ಕರೆಸಿಕೊಳ್ಳುವವನು, ಜಗದ್ಭುಕ್ ಜಗತ್ತನ್ನು ತಿನ್ನುತ್ತಾನೆ, ಪ್ರಳಯ ಕಾಲದಲ್ಲಿ ಜಗತ್ತನ್ನು ತಿಂತಾನೆ, ಎಲ್ಲಿಟ್ಟುಕೋತಾನೆ, ತನ್ನ ಉದರದಲ್ಲಿ ಭಗವಂತನು ಇಟ್ಟುಕೊಂಡು ಇಲ್ಲ ಭಗವಂತ ಹೀಗೆ ವ್ಯಾಪ್ತನಾಗಿ ಭಗವಂತನಿದ್ದಾನೆ ಅಂತನ್ನುವಂತಹ ಮಾತನ್ನು ಅತ್ತಾಚರಾಚರ ಗ್ರಹಣ ಅಂತನ್ನುವಂತಹ ಸೂತ್ರ. ಆ ಸೂತ್ರದಲ್ಲಿ ಜಗತ್ತು ದೇವರ ಭಗವಂತನು ಪ್ರಳಯ ಕಾಲದಲ್ಲಿ ಎಲ್ಲ ಜಗತ್ತವನ್ನು ತಿನ್ನುತ್ತಾನೆ ಅಂತೇನು ಹೇಳಿದ್ದಾರೆ ನೋಡಿ, ಅದರ ಅಂಶವನ್ನು ನಮಗೆ ಜಗನ್ನಾಥದಾಸರು ತಿಳಿಸಿಕೊಟ್ಟಿದ್ದಾರೆ. ಕೆಲವು ವಿಶೇಷಾಂಶಗಳನ್ನು ಇಲ್ಲಿ ತಿಳಿದುಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡೋಣ. ಪರಮಾತ್ಮನು ಬಂಧನಕ್ಕೆ ಕಾರಣವಾಗಿರುವಂತಹ ಸಕಲ ಕರ್ಮಗಳನ್ನು ನಾಶ ಮಾಡುತ್ತಾನೆ, ಸಕಲ ಕರ್ಮಗಳನ್ನು ನಾಶವನ್ನು ಮಾಡ್ತಾನೆ. ಯಾವ ಶಬ್ದಕ್ಕೆ ಅರ್ಥವನ್ನು ಹೇಳಬೇಕಂದ್ರೆ, ವೃಜಿನಾರ್ಧನ ವೃಜಿನಾರ್ಧನ ಅಂತ ಜಗನ್ನಾಥದಾಸರು ಆ ಶಬ್ದದಿಂದ ಪರಮಾತ್ಮನನ್ನು ಪಾಪನಾಶಕ ಅಂತ ಕೊಂಡಾಡಿದರು. ಯಾವ ಪಾಪವನ್ನು ನಾಶ ಮಾಡ್ತಾನಂತಂದರೆ, ನಮ್ಮ ಬಂಧನಕ್ಕೆ ಕಾರಣವಾಗಿರುವಂತಹ ಸಕಲ ಕರ್ಮಗಳನ್ನು ಭಗವಂತ ನಾಶ ಮಾಡುವುದರಿಂದಾಗಿ ಆ ಪರಮಾತ್ಮನಿಗೆ ವೃಜಿನಾರ್ಧನ ಅಂತ ತಾನು ತಿಳಿದುಕೊಳ್ಳಬೇಕು. ನಮ್ಮ ಕರ್ಮಗಳನ್ನೇ ನಾಶ ಮಾಡ್ತಾನಂದಮೇಲೆ ಅವನು ಬದ್ಧನಾಗಲಿಕ್ಕೆ ಸರ್ವಥಾ ಸಾಧ್ಯವೇ ಇಲ್ಲ ಅಂತನ್ನೋದನ್ನು ತಿಳಿದುಕೊಳ್ಳಬೇಕಾಗಿರುವಂಥದ್ದು. ಅಷ್ಟೇ ಅಲ್ಲ, ಜಗತ್ತನ್ನು ನುಂಗಿ ಪರಮಾತ್ಮ ಹರಿಯನ್ನು ನುಂಗುವರಾರು ಜಗತ್ತಿನಲ್ಲಿ ಯಾರೂ ಇಲ್ಲ. ಪರಮಾತ್ಮ ಇಡೀ ಜಗತ್ತನ್ನು ನುಂಗಿ ಹಾಕ್ತಾನೆ, ಆದರೆ ಅವನನ್ನೂ ನಾಶ ಮಾಡುವವರು, ಅವನನ್ನೂ ನುಂಗಿ ಹಾಕುವವರು ಜಗತ್ತಿನಲ್ಲಿ ಯಾರೂ ಇಲ್ಲ ಅಂತನ್ನೋದನ್ನು ತಿಳಿಸೋ ಸಂಬಂಧನೇ, ಅದನ್ನು ಸೂಚನೆ ಮಾಡೋ ಸಲುವಾಗಿಯೇ ಜಗನ್ನಾಥದಾಸರು ಅವ್ಯಯ ಅಂತ ಶಬ್ದವನ್ನು ಇಟ್ಟರು. ವ್ಯಯ ಅಂದರೆ ನಾಶ, ಅವ್ಯಯ ಅಂದರೆ ನಾಶ ಹೊಂದದೇ ಇರುವಂಥವನು ಪರಮಾತ್ಮ ಅಂತನ್ನೋದನ್ನು ನಮಗೆ ತಿಳಿಸಿಕೊಡ್ತಾರೆ. ಹೀಗೆ ಅಷ್ಟೇ ಅಲ್ಲದೇ ಗೀತೆಯಲ್ಲಿ 15ನೇ ಅಧ್ಯಾಯದಲ್ಲಿ, ತ್ರೀನ್ ಲೋಕಾನ್ ವ್ಯಾಪ್ಯ ಭೂತಾತ್ಮ ಭುಂಕ್ತೆ ವಿಶ್ವ ಭುಗವ್ಯಯ ಅಂತೇನು ಹೇಳಿದ್ದಾರೆ ನೋಡ್ರಿ, ಅದನ್ನೇ ಜಗನ್ನಾಥದಾಸರು ಇಲ್ಲಿ ಪರಮಾತ್ಮ ತಾನು ಇಡೀ ಚರಾಚರಾತ್ಮಕವಾಗಿರತಕ್ಕಂತಹ ಪ್ರಪಂಚದೊಳಗೆ ಇದ್ದು ತಾನೇ ಎಲ್ಲವನ್ನೂ ಕೂಡ ತಿಂತ ಭಗವಂತ ತನ್ನ ಉದರದಲ್ಲಿ ಜಗತ್ತನ್ನು ಇಟ್ಟುಕೊಳ್ಳುವಂಥವನಾಗಿದ್ದಾನೆ ಅಂತನ್ನುವಂಥದ್ದನ್ನು ಮಾತನ್ನು ತಿಳಿಸಿಕೊಡ್ತಾ ಇದ್ದಾರೆ. ಹೀಗೆ ಜಗನ್ನಾಥದಾಸರು ಈ ಎರಡು ಪದ್ಯಗಳಲ್ಲಿ ಏನು ಹೇಳಿದರು ಅಂತಂದರೆ, ಬೇರೆ ವಿಶೇಷವಾಗಿರುವಂಥದ್ದು ಪರಮಾತ್ಮ ಇಡೀ ಜಗತ್ತಿನಲ್ಲಿ ಗುಣಗುಣಗಳಲ್ಲಿ ಇದ್ದುಕೊಂಡು ಎಲ್ಲವನ್ನೂ ಭಗವಂತ ಆ ಗುಣಗುಣಿ ಅಂತ ಕರೆಸಿಕೊಳ್ತು ಎಲ್ಲರನ್ನೂ ಗುಣಬದ್ಧರನ್ನಾಗಿ ಮಾಡ್ತಾನೆ. ಪುಣ್ಯ ಪಾಪದ ಫಲವನ್ನು ಅವರವರ ಯೋಗ್ಯತಾಕ್ಕೆ ಅನುಗುಣವಾಗಿ ಪುಣ್ಯವನ್ನು ಬ್ರಹ್ಮಾದಿ ದೇವತೆಗಳಿಗೆ, ಪುಣ್ಯ ಪಾಪಗಳನ್ನು ಮನುಷ್ಯರಿಗೆ, ಪಾಪವನ್ನು ಅಸುರರಿಗೆ, ಅವರಿಗೆ ಅನುಭವಿಸುವಂತೆ ಮಾಡ್ತಾ ಕೊನೆಗೆ ಎಲ್ಲೂ ಇಲ್ಲ. ಎಲ್ಲಿ ಕೊನೆಗೆ ಅಂತಂದರೆ ಬೇರೆ ಯಾವುದೂ ಇಲ್ಲ, ಸಂಸಾರದ ಅಂದರೆ ಅರ್ಥಾತ್ ಈ ಜಗತ್ತಿನ ಪ್ರಳಯ ಪ್ರಾರಂಭ ಆಗಬೇಕು, ನಾಶದ ಕೊನೆಯಲ್ಲಿ ಭಗವಂತ ಏನು ಮಾಡ್ತಾನಂತಂದರೆ ಜಗತ್ತನ್ನು ನಾಶ ಮಾಡಿ ತನ್ನ ಉದರದಲ್ಲಿ ಇಟ್ಟುಕೊಳ್ತಾನೆ ಅಂತನ್ನುವ ಭಗವಂತನ ವ್ಯಾಪ್ತಿ, ಗುಣಗುಣಗಳಲ್ಲಿ ವ್ಯಾಪ್ತನಾಗಿದ್ದಾನೆ ಅಂತನ್ನುವ ಮಹಿಮೆಯನ್ನು ಹೇಳಿದರು. ಇದರ ಹಿಂದಿನ ಪದ್ಯದಲ್ಲಿ ದಶಇಂದ್ರಿಯಗಳಲ್ಲಿ ಭಗವಂತ ವ್ಯಾಪ್ತನಾಗಿ ಇದ್ದಾನೆ ಅಂತನ್ನುವಂತಹ ಒಂದು ವಿಶೇಷತೆಯನ್ನು ತಿಳಿಸಿಕೊಡ್ತಾ ಇದ್ದಾರೆ ಅಂತ ಹೇಳ್ತಾ, ಇದರ ಮುಂದಿನ ಭಾಗವನ್ನು ಸೋಮವಾರ ದಿವಸ ತಿಳಿದುಕೊಳ್ಳಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು.